जल्ले दाम्पत्यामुळे निप्पाणी सुजलाम सुफलाम, कोडणीत बंधारा लोकार्पण सोहळा संपन्न. भारत हा कृषीप्रधान देश आहे. देशाचे पंतप्रधान नरेंद्र मोदी यांच्या नेतृत्वाखाली केंद्रातील व राज्यातील भाजप सरकारने आजपर्यंत शेतकरी हा केंद्रबिंदू मानून शेतकऱ्यांच्या हिताच्या दृष्टीने काम केले आहे. निप्पाणी मतदारसंघाच्या विकासासाठी भविष्यात आपण कोणत्याही प्रकारचा निधी कमी पडू देणार नसून जल्ले दाम्पत्यामुळे निप्पाणी मतदारसंघ सुजलाम सुफलाम झाल्याचे राज्याचे कायदा व पाटबंधारे मंत्री जे सी माधुस्वामी यांनी सांगितले. मंत्री शशिकला जल्ले, खासदार अण्णासाहेब जल्ले यांच्या प्रयत्नातून साकारलेल्या वेदगंगा नदीवरील बुद्धिहाळ सौंदलगा व चिकोत्रा नदीवरील बुद्धिहाळ चिखली या दोन्ही बांधाऱ्याच्या लोकार्पण सोहळा व गंगापूजन कार्यक्रम रविवारी सकाळी कोडणी तालुका निपाणी येथे मान्यवरांच्या उपस्थितीत संपन्न झाला. त्याप्रसंगी ते बोलत होते. अध्यक्षस्थानी नामदार शशिकला जल्ले होत्या. यावेळी कनेरी मठाचे अदृश्य काडसिद्धेश्वर स्वामीजी यांचे दिव्य सानिध्य लाभले. याप्रसंगी व्यासपीठावर खासदार अण्णासाहेब जल्ले, हालशुगरचे अध्यक्ष चंद्रकांत कोठीवाले, उपाध्यक्ष एम पी पाटील, निपाणीचे नगराध्यक्ष जयवंत भाटले, उपनगराध्यक्ष नीता बागडे, प्रांताधिकारी संतोष कामगौड, ग्रामपंचायत अध्यक्षा ललिता तोरणे यांच्यासह मान्यवर उपस्थित होते. प्रस्ताविकात राजू कानडे यांनी जल्ले दाम्पत्यामुळे 50 वर्षाच्या इतिहासात या परिसरातील शेतीसह पिण्याच्या पाण्याचा प्रश्न सुटल्याचे सांगून 2200 एकर शेती क्षेत्र ओलिताखाली येणार असल्याचे सांगितले. मंत्री माधुस्वामी पुढे म्हणाले, निप्पाणी मतदारसंघात प्रवेश केल्यानंतर झालेला सदन भाग पाहून समाधान वाटत आहे. हे एक शाश्वत विकासाचे उत्तम उदाहरण असल्याचे त्यांनी सांगितले. ಅಷ್ಟೊಂದು ಸುಖ ಜೀವನ ಮಾಡ್ಲಿಕ್ಕೆ ಸಮರ್ಥ ಆಗ್ಲಿಲ್ಲ. ಯಾರು ಬೇರೆ ಬೇರೆ ರೀತಿ ಜೀವನ ಮಾಡ್ತಿದ್ರು ಅವರೆಲ್ಲ ಸುಖವಾಗಿ ಬಾಳ್ತಾ ಇದ್ರು. ನಾವು ಬೇಸಾಯಕ್ಕೆ ಅವರು ಅಲ್ಲೇ ಉಳ್ಕೊಂಡ್ಬಿಟ್ವಿ. ಅದಕ್ಕೆ ಹಲವಾರು ಕಾರಣಗಳಿತ್ತು. ನಾವು ಪ್ರಕೃತಿ ಮಾತೆನ ನಂಬಿಕೊಂಡು ಜೂಜಾಡಿಕೊಂಡು ಸಂಸಾರ ಎಲ್ಲ ಅದರಲ್ಲಿ ಅಡ ಇಟ್ಕೊಂಡು ಬದುಕಂತ ಸ್ಥಿತಿ ನಮ್ಗಿತ್ತು. ನಾ ಮಾಡೋ ಕೃಷಿಗೆ ಏನಾದರೂ ಪ್ರಕೃತಿ ಸ್ವಲ್ಪ ಸಹಕರಿಸಿದ್ರೆ ಪರವಾಗಿಲ್ಲ ಅನ್ನೋಷ್ಟು ಬೆಳೆ ಬೆಳೀತಿದ್ವಿ, ಜೀವನ ನಡೆಸ್ತಾ ಇದ್ವಿ. ಮನಸ್ಕೊಂಡ್ರೆ 2-3 ವರ್ಷ ನಿಭಾಯಿಸೋದೇಗಪ್ಪ ಅನ್ನೋ ಕಷ್ಟದ ಪರಿಸ್ಥಿತಿಗೆ ನಾವು ಹೋಗ್ತಿದ್ವಿ. ನಾವು ಜನಗಳಿಂದ ಏನು ಬಹಳ ನಿರೀಕ್ಷೆ ಮಾಡಲಿಲ್ಲ. ಪ್ರಾತಿನಿಧಿಕ ಹಕ್ಕು ಅಂದ್ರೆ ನಮ್ಮ ಆಸೆನ, ನಮ್ಮ ಆಕಾಂಕ್ಷೆನ, ನಮ್ಮ ಬದುಕನ, ನಮ್ಮ ಬೈಕೇನ ಅರ್ಥ ಮಾಡ್ಕೊಂಡು ಯಾರಾದರೂ ನಮ್ಮ ಪರವಾಗಿ ಮಾತಾಡಲಿ, ನಮ್ಮ ಪರವಾಗಿ ಏನಾದರೂ ಒಂದು ಹೋಗಿ ಚುನಾವಣೆಗಳಾಯಿತು, ನಾವು ನಿರೀಕ್ಷೆ ಮಾಡಿದಂಥ ಸ್ಥಿತಿ ನಮಗೆ ತಲುಪ್ಲಿಕ್ಕೆ ಆಗಲಿಲ್ಲ. ದುರದೃಷ್ಟವಶಾತ್ ಗ್ರಾಮೀಣ ಬದುಕು ಹಸನ ಆಗಲಿಲ್ಲ. ಹಾಗಾಗಿ ಇದು ಹೇಗಾದರೂ ಬದಲಾಗಬೇಕು. ಅಲ್ಲಿ ಜನ ಕೂಡ ಆರ್ಥಿಕವಾಗಿ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡ್ರೆ ಸಾಮಾಜಿಕ ಮತ್ತು ರಾಜಕೀಯ ಬದುಕನ್ನು ಅವ್ರು ಕಟ್ಕೋತಾರೆ ಅನ್ನೋದು ನಮ್ಮೆಲ್ಲರ ದೊಡ್ಡ ಆಸೆ. ಆ ಬದುಕಿಗೆ ಪೂರಕವಾಗಿ ಪೋಷಕವಾಗಿ ನಾವೆಲ್ಲ ನಿಲ್ಲಬೇಕಾಗಿದೆ. ಗ್ರಾಮೀಣ ಬದುಕಲ್ಲಿ ಕೃಷಿ ಮತ್ತು ಕೃಷಿ ಅವಲಂಬನೆ ಮಾಡಿದ ಉಪಕಸಬುಗಳನ್ನ ನಾವು ಪೋಷಣೆ ಮಾಡಬೇಕಾಗಿದೆ, ಅಭಿವೃದ್ಧಿ ಮಾಡಬೇಕಾಗಿದೆ. ಮತ್ತು ಆ ಕಸಬು ಲಾಭದಾಯಕ ಆದರೆ ನಮ್ಮ ಜೀವನ ಕೂಡ ಬೇರೆಯವರಷ್ಟೇ ಸುಗಮವಾಗಿ ಆಗುತ್ತೆ ಅನ್ನೋ ದೊಡ್ಡ ಆಸೆ ಇಟ್ಕೊಂಡು ಏನಾದ್ರು ನಾವು ಕೆಲಸ ಮಾಡಿದ್ರೆ 80% ಜನಕ್ಕೆ ನಾವು ಎಲ್ಲಾದ್ರೂ ಒಂದು ಒಳ್ಳೆ ಕೆಲಸ ಮಾಡ್ದಂಗೆ ಆಗುತ್ತೆ ಅನ್ನೋ ವಿಶ್ವಾಸ ಇರೋರು ನಾವೆಲ್ಲ. ಅಭಿವೃದ್ಧಿ ಅಂದ್ರೆ ಭೌತಿಕ ಅಭಿವೃದ್ಧಿ ಮಾತ್ರ ಶ್ರೇಷ್ಠ ಅಲ್ಲ. ಬಿಲ್ಡಿಂಗ್ ಕಟ್ಟೋದು, ರೋಡ್ ಮಾಡೋದು ಅಷ್ಟೇ ಅಭಿವೃದ್ಧಿ ಅಂತ ಹೇಳಿ ನಾವು ಭಾವಿಸ್ಬಾರ್ದು. ಅಭಿವೃದ್ಧಿ ಅಂದ್ರೆ ಈ ದೇಶದ ಪ್ರತಿಯೊಬ್ಬ ವ್ಯಕ್ತಿ ಆತನ ಕಾಲ ಮೇಲೆ ಅವ್ರು ನಿಂತ್ಕೋಬೇಕು, ಬೇರೆಯವರು ಹಂಗಿಲ್ದಂಗೆ ಜೀವನ ಮಾಡಬೇಕು, ನನ್ನ ಮಕ್ಕಳು ಬೇರೆಯವ್ರ ಮಕ್ಕಳಂಗೆ ಬೆಳೆದು ದೊಡ್ಡವರಾಗಿ ಸ್ವಾಭಿಮಾನದಲ್ಲಿ ಬದುಕಬೇಕು ಅನ್ನೋ ಆಸೆಗೆ ನೀರು ಹಾಕ್ಬೇಕು, ಬೆಳೆಸ್ಬೇಕು ಆ ಮರನ. ಹಾಗಾದಾಗ ಮಾತ್ರ ಬದುಕಿಗೆ ಒಂದು ಅರ್ಥ ಬರುತ್ತೆ ಅಂತ ಹೇಳಿ मंत्री शशिकला जल्ले म्हणाल्या, वेदगंगा व चिकोत्रा नदीवर बंधारा निर्मिती करण्याची अनेक वर्षापासूनची शेतकऱ्यांची मागणी होती. रखडलेली मागणी पूर्ण केली असून कोडणी बुद्धिहाळ सौंदलगा व महाराष्ट्रातील शेतकऱ्यांना चांगले दिवस येणार आहेत.
यामुळे निप्पाणी मतदारसंघातील डोंगर भागात पाणी समस्या गंभीर होती, मात्र बहुग्राम पाणी योजनेद्वारे हा परिसर ओलिताखाली आणण्याचा आपण प्रयत्न चालवला आहे. तलावांचे पुनरुज्जीवन, कुंपननलिका खुदाई, पाणी आडवा पाणी जिरवा योजनेअंतर्गत पिण्याच्या पाण्याचे स्त्रोत निर्माण केले आहेत असे सांगितले. 1978 ಈ ಭಾಗದ ಒಂದು ನೀರಾವರಿಗೆ ಈ ಭಾಗದಲ್ಲಿ ಇರತಕ್ಕಂತಹ ನಮ್ಮ ಹೊಲಗದ್ದೆಗಳಿಗೆ ಈ ಭಾಗದಲ್ಲಿ ಇರತಕ್ಕ ನಮಗೆ ಇಲ್ಲೊಂದು ಬ್ರಿಡ್ಜ್ ಆದ್ರೆ ನಮಗೆ ಒಂದು ಈ ಭಾಗದ ಏಳಿಗೆ ಆಗ್ತದೆ, ಈ ಭಾಗದಲ್ಲಿ ಸುಧಾರಣೆ ಆಗ್ತದೆ ಅಂತ ಹೇಳಿ ಬಹಳಷ್ಟು ಜನ ಬಹಳಷ್ಟು ರೀತಿಯ ಪ್ರಯತ್ನವನ್ನ ಈಗಾಗಲೇ ಮಾಡ್ತಾ ಇದೆ. 1978 ರಲ್ಲಿ ಬುದ್ಯಾಳದಲ್ಲಿ ಇವತ್ತು ನಮ್ಮ ಮಾರುತಿ ಪಾಟೀಲ್ ಅವರು ಕೂತಿದ್ದಾರೆ. ಮಾರುತಿ ಪಾಟೀಲ್ ರ ತಂದೆ ಮತ್ತೆ ಅಲ್ಲಿರ್ತಕ್ಕಂತ ಗ್ರಾಮಸ್ಥರೆಲ್ಲರೂ ಕೂಡ ಬಹಳಷ್ಟು ಒದ್ದಾಟ ಮಾಡಿ ಪ್ರಯತ್ನ ಮಾಡಿ ಇಲ್ಲೊಂದು ಬ್ರಿಡ್ಜ್ ತಂದೆ ತರಬೇಕು ಅಂತ ಹೇಳಿ ಪ್ರಯತ್ನವನ್ನ ಮಾಡಿ ಎಸ್ಟಿಮೇಟ್ ಸಹಿತ ಮಾಡಿದ್ರು. ಆದ್ರೆ ಆ ಕನಸು ನನಸಾಗಲಿಲ್ಲ. ಅದರ ನಂತರ ಮತ್ತೆ ಇವತ್ತು ನಮ್ಮ ಸಂಜಯ್ ಸಂಪಾಳ್ ಅವರು ಇರ್ಬೋದು, ಸಾಗರ್ ದೇಸಾಯಿ ಅವರು ಇರ್ಬೋದು, ಶಂಕರ್ ಇರ್ಬೋದು, ಸರ್ಜನ್ ರಾವ್ ಇರ್ಬೋದು, ನಮ್ಮ ಬುಧಾರಣ ಅನೇಕ ಯುವಕರು ಅವರು ಕೂಡ ಎಲ್ಲರೂ ಸೇರ್ಕೊಂಡು ಇಲ್ಲ ಮತ್ತೊಂದು ಸರ್ತಿ ನಾವು 2004 ರಲ್ಲಿ ಅಲ್ಲಿಂದ ಮತ್ತೆ ನಾವು ಬ್ರಿಡ್ಜ್ ಕಟ್ಟಬೇಕು ಅಂತ ಹೇಳಿ ಅವತ್ತಿರ್ತಕ್ಕಂತ ಶಾಸಕರ ಹತ್ರ ಹೋಗಿ ಅವ್ರು ಹೇಳ್ತಿದ್ರು 50,000 ರೂಪಾಯಿಗಳಲ್ಲಿ ನಾವು ಎಸ್ಟಿಮೇಟ್ ಮಾಡಿದ್ವಿ ಮೊದಲು. ಆದ್ರೆ ಇವತ್ತಿನವರೆಗೂ ಕೂಡ ನಮಗದು ಬ್ರಿಡ್ಜ್ ಕಟ್ಟಕ್ ಆಗ್ಲಿಲ್ಲ. ಎಷ್ಟು ಸರ್ತಿ ತೆಂಗಿನಕಾಯನ್ನ ಒಡೆದ್ವಿ. ಈಗಾಗಲೇ ಸ್ವಾಮೀಜಿ ಅವ್ರು ಹೇಳಿದ್ರು, ಅವರೇ ಬಂದು ಸ್ವತಃ ಕಾಯಿ ಒಡೆದು ಪೂಜೆ ಮಾಡಿದ್ರು ಕೂಡ ಆ ಕನಸು ನನಸಾಗಿರ್ಲಿಲ್ಲ. ಆದ್ರೆ ನಾನು ಯಾವಾಗ ಈ ಭಾಗದಲ್ಲಿ 2008 ರಲ್ಲಿ ಈ ನಮ್ಮ ಪಕ್ಷದ ಚುನಾವಣೆಯನ್ನ ಎದುರಿಸೋದಕ್ಕೆ ಇಲ್ಲಿ ಬಂದು ಅವತ್ತಿಂದ ನಾನು ಊರು ಊರುಗಳಿಗೆ ವಿಸಿಟ್ ಮಾಡಿದಾಗ ಬುದಾಳ್ನ ಸೌಂದಲ್ಗಾದ ಕೋಡ್ನಿಯ ಜನ ನನ್ನ ಹತ್ರ ಬಂದು ಇಲ್ಲೊಂದು ಬ್ರಿಡ್ಜ್ ಆಗ್ಬೇಕು, ಈ ಭಾಗ ನೀರಾವರಿಯಿಂದ ವಂಚಿತ ಆಗಿದೆ ಅಂತಕ್ಕಂತ ಮಾತನ್ನ ಹೇಳಿದ್ರು. ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು ಆ ಕಡೆ ಶೆಂಡೂರನ್ನ ಹಿಡ್ಕೊಂಡು ಈ ಕೋಟ್ನಿವರೆಗೆ ಸುಮಾರು ಹೈವೇಯ ಈ ಭಾಗದಲ್ಲಿ ಇರ್ತಕ್ಕಂತಹ ಸುಮಾರು 14 ಹಳ್ಳಿಗಳು ಕುಡಿಯಕ್ ನೀರಿರ್ಲಿಲ್ಲ, ಹೊಲಗದ್ದೆಗಳಿಗೆ ನೀರಿರ್ಲಿಲ್ಲ, ಯಾವುದೇ ರೀತಿಯ ಇಲ್ಲಿ ಬೆಳವಣಿಗೆಗಳಿರ್ಲಿಲ್ಲ, ಉದ್ಯೋಗ ಅವಕಾಶಗಳು ಇರಲಿಲ್ಲ. ಹಾಗಾಗಿ ಈ ಭಾಗದ ಪ್ರತಿಯೊಂದು ಮನೆಯಲ್ಲಿಯ ಒಬ್ಬ ಯುವಕ ಪುಣಾದಲ್ಲಿಯೋ ಬೆಂಗಳೂರದಲ್ಲಿಯೋ ಮುಂಬೈನಲ್ಲಿಯೋ ಹೋಗಿ ಅಲ್ಲಿ 5,000-10,000 ರೂಪಾಯಿಗೆ ಕೆಲಸ ಮಾಡುವಂತ ಪದ್ಧತಿಯನ್ನ ನಾವು ನೋಡ್ಕೊಂಡು ಬಂದ್ವಿ. ಇಲ್ಲಿ ವಯಸ್ಸಾದಂತ ತಂದೆ ತಾಯಿಗಳು ಇರ್ತಿದ್ರು, ನಮ್ಮ ಯುವಕರೆಲ್ಲರೂ ಇಲ್ಲಿ ಮಾಡೋದಕ್ಕೆ ಅವಕಾಶ ಇಲ್ಲ ಅಂತ ಬೇರೆ ಕಡೆಗಳಲ್ಲಿ ಕೆಲಸಕ್ಕೆ ಹೋಗ್ತಿದ್ರು. ಅದೃಶ್ಯ ಕಾರ್ ಸಿದ್ದೇಶ್ವರ ಸ್ವಾಮೀಜಿಯನ್ನು ಜೊಲೆ ದಾಂಪತ್ಯ ಕಾರ್ಯ ಸಂಪೂರ್ಣ ರಾಜ್ಯ ಆದರ್ಶವಂತ ಅಸ್ಲೇಚೆ ಸಂಗಿತ್ಲಿ. ಯಾವ ಕ್ಷಣಕ್ಕಾಗಿ ಈ ಭಾಗದ ಜನರು ದಾರಿ ಕಾಯ್ತಾ ಇದ್ರು, ಆ ಗಳಿಗೆ ಬಂದಿದೆ. ಇದು ಒಕ್ಕಲಿಗರ ನಾಡು. ಒಕ್ಕಲಿಗರಿಗೆ ಬೇಕಾಗಿದ್ದು ನೀರು, ಗೊಬ್ಬರ, ಬೀಜ, ಆಸರೆ, ಅನ್ನ, ಇದನ್ನು ಬಿಟ್ಟರೆ ಮತ್ತೇನು ಬೇಕಾಗುತ್ತೆ? ಮನುಷ್ಯನ ಜೀವನದಲ್ಲಿ ಅವಶ್ಯಕತೆಗಳು ಮತ್ತು ಅಪೇಕ್ಷೆ ಇವೆರಡನ್ನು ಹೊಂದಿಸಿಕೊಂಡು ಹೋದರೆ ಒಳ್ಳೆಯ ಬೆಳವಣಿಗೆ ಆಗುತ್ತೆ. ಅವಶ್ಯಕತೆಗಳನ್ನು ಬದಿಗಿಟ್ಟು ಬರೀ ಅಪೇಕ್ಷೆಗಳ ಬೆನ್ನು ಹತ್ತಿದರೆ ನಾವು ಜನಪ್ರಿಯ ಕೆಲಸಗಳನ್ನು ಮಾಡಿದಂತಾಗುತ್ತೆ ಹೊರತು ಜನಹಿತದ ಕೆಲಸಗಳನ್ನು ಮಾಡಿದಂತಾಗೋದಿಲ್ಲ. ಜನಪ್ರತಿನಿಧಿಗಳು ಜನಪ್ರಿಯ ಕಾರ್ಯಗಳಿಗಿಂತಲೂ ಜನಹಿತದ ಕಾರ್ಯಗಳನ್ನು ಮಾಡೋದು ಬಹಳ ಮುಖ್ಯ. ಜನಪ್ರಿಯ ಕಾರ್ಯಗಳು ತಾತ್ಪೂರ್ತಿಕವಾಗಿ ತಮಗೆ ಸಮಾಧಾನವನ್ನು ಕೊಡ್ತವೆ, ಆದರೆ ಜನಹಿತದ ಕಾರ್ಯಗಳು ದೀರ್ಘಕಾಲದ ಸುಖ ಸಮಾಧಾನಗಳನ್ನು ಕೊಡುವಂಥವುಗಳಾಗಿರ್ತವೆ. ಜನಹಿತದ ಕಾರ್ಯಗಳಿಗಾಗಿ ಸ್ವಲ್ಪ ನಾವು ಸಂಯಮದಿಂದ ದಾರಿ ನೋಡಬೇಕಾಗುತ್ತೆ. कार्यक्रम संपल्यानंतर मंत्री जोले यांच्या उपस्थितीत गंगापूजनाचा कार्यक्रम संपन्न झाला. परिसरातील पाणी प्रश्न सोडविल्याबद्दल शेतकऱ्यांच्या वतीने जोले दाम्पत्याचा नागरी सत्कार करण्यात आला. यावेळी माजी जिल्हा पंचायत सदस्य सिद्धू नराटे, निप्पाणी पालिका सभापती राजू गुदेशा, हालशुगर संचालक समित सासने, रामगोंडा पाटील, पप्पू पाटील, पवन पाटील, बंडा घोरपडे, नितेश खोत, कल्लप्पा नाईक, एस एस ढवणे, माजी तालुका पंचायत सदस्य सदाशिव बुधिहाळे,
ज्ञानदेव खवरे, अरुण खवरे, ग्राम पंचायत उपाध्यक्ष राजू खवरे, अशोक महाजन, गणपति खोत, सुनील खवरे, विठ्ठल कोले, राजू शिंदे, रवि खोत, विठ्ठल नाईक, अनिल खोत, रावसाहेब खोत, सागर देसाई, शंकर शिरगावे, जलसंपदा खात्याचे कार्यदर्शी मृत्युंजय स्वामी यांच्यासह कोडणी, बुधिहाळ, यमगरणी, चिखली परिसरातील नागरिक मोठ्या संख्येने उपस्थित होते. सूत्रसंचालन सागर माने यांनी केले तर आभार सतीश माने यांनी मानले.